ಬೇಡ, ಮೆಟ್ಲು ಮೆಟ್ಲು ಆಟ ಆಡೋಣ. ಕಳ್ಳ ಪೊಲೀಸು ಬೇಡ, ಮೆಟ್ಲು ಮೆಟ್ಲು ಬೇಡ, ಔಟ್ ಔಟ್ ಆಡೋಣ. ಹಾ ಸರಿ, ಔಟ್ ಔಟೇ ಆಡೋಣ. ಆದ್ರೆ ನಂಗೆ ಔಟ್ ಔಟ್ ಆಟದ್ದು ರೂಲ್ಸೇ ಗೊತ್ತಿಲ್ಲಲ್ಲ. ನಂಗೊತ್ತು, ನಾ ಹೇಳ್ತೀನಿ. ಮೊದ್ಲು ನಾ ಔಟ್ ಆಗಿರ್ತೀನಿ, ನೀವೆಲ್ಲ ಓಡ್ತೀರಾ. ನಾನು ಒಬ್ರನ್ನ ಹಿಡಿತೀನಿ, ಅವರು ಇನ್ನೊಬ್ರನ್ನ ಹಿಡಿತಾರೆ. ಹಾಗೆ ಆಟ ಕಂಟಿನ್ಯೂ ಆಗುತ್ತೆ. ಆದ್ರೆ ಈಗ ಯಾರು ಕಳ್ಳಿ ಆಗ್ತಾರೆ? ಹಾ, ನಾನ್ ಕಳ್ಳಿ ಆಗ್ಲಾ? ಹಾ ಸರಿ. ಹಾ, ಬಂದೆ ಬಂದೆ ಬಂದೆ. ಹೇ, ದಿಶಾ ಔಟ್ ಆದ್ಲು. ಹೇ, ಕಡೆಗೂ ನಾನೇ ಔಟ್ ಆದೆ. ಸರಿ, ಈಗ ನಾ ಹಿಡಿತೀನಿ. ತನ್ಮಯ ಔಟ್ ಆದ. ಅಯ್ಯೋ, ನಾನೇ ಔಟ್ ಆದೆ. ಈಗ ಔಟ್ ಔಟ್ ಆಡಿ ಸುಸ್ತಾಗಿ ಹೋಯ್ತು. ಈಗ ನಾವು ತಿರ್ಗಾದಾಟ ಆಡೋಣ. ಹಾ ಸರಿ, ತಿರ್ಗೋದೇ ಆಡೋಣ. ದಿಶಾ, ದಿಶಾ, ಆಟ ಆಡಿದ್ ಸಾಕು, ಬಾ ಮನೆಗೆ ಹೋಗೋಣ. ಇಲ್ಲ ಅಮ್ಮ, ನಾ ಬರಲ್ಲ. ಇನ್ನು ಸ್ವಲ್ಪ ಹೊತ್ತು ಆಟ ಆಡ್ಬೇಕು. ಬೇಡ, ಬಾ. ದಿಶಾ, ನಾವಿನ್ನು ಮನೆಗೆ ಹೋಗ್ಬರ್ತೀವಿ. ಬಾಯ್ ಬಾಯ್. ಕತ್ಲಾಗ್ತಾ ಬಂತು. ಜೀರುಂಡೆಗಳ ಶಬ್ದ ಕೇಳಿಸ್ತಿಲ್ವಾ ನಿಂಗೆ? ಹಠ ಮಾಡ್ಬೇಡ, ಬಾ ಹೋಗೋಣ. ನೋಡು, ಎಂತ ಸುಂದರವಾದ ಕೀಟ ಪ್ರಪಂಚ. ಕೀಟಗಳನ್ನ ನೋಡಿದ್ ಸಾಕು, ಮನೆಗೆ ಹೋಗಿ ಕೈ ಕಾಲ್ ಮುಖ ತೊಳೆದು ಊಟ ಮಾಡೋಣ, ಬಾ. ಅಮ್ಮ, ನಂಗ್ ಊಟ ಬೇಡ ಅಮ್ಮ. ಬೇಡ ಅನ್ಬಾರ್ದು ಪುಟ್ಟ. ನಾನಿವತ್ ನಿಂಗೆ ಬೆಳ್ದಿಂಗ್ಳ ಊಟ ಮಾಡಿಸ್ತೀನಿ. ಹಾ, ಬೆಳ್ದಿಂಗ್ಳ ಊಟನಾ? ಹೂ ಪುಟ್ಟ. ಬಾ, ಕೂತ್ಕೋ. ಅಮ್ಮ, ಊಟ ತುಂಬಾ ರುಚಿಯಾಗಿದೆ. ಅಲ್ಲೋಡು, ಚಂದಮಾಮ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದ್ದಾನೆ. ಅದ್ರ ಸುತ್ತ ಎಷ್ಟು ನಕ್ಷತ್ರಗಳಿವೆ. ಇವತ್ತು ಹುಣ್ಣಿಮೆ ಅಲ್ವಾ, ಅದಕ್ಕೆ ಚಂದ್ರ ದೊಡ್ಡದಾಗಿ ಕಾಣಿಸ್ತಿದ್ದಾನೆ. ಆಕಾಶ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲಮ್ಮ. ಮಾಡ್ದಲ್ವಾ, ಬಾ ಮಲ್ಕೋ. ಜೋ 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 ಮಲಗೆನ್ನ ಕಂದ, ಲಾಲಿ ಲಾಲಿ ಹಾಡುವೆ.
ಅಮ್ಮ ಬಾ ಇಲ್ಲಿ. ಏನ್ ಪುಟ್ಟ? ಆ ಹುಳ ಹೂವನ್ನೆಲ್ಲ ತಿಂತಿದೆ. ಇದ್ಯಾ ಹುಳ ನಮ್ಮ? ಓ ಇದು ಕಂಬಳಿ ಹುಳ. ಈ ಹುಳ ಏನೋ ಒಂಥರ ಇದೆಯಲ್ಲ. ಪುಟ್ಟಿ, ಇದೇ ಹುಳ ಮುಂದೆ ಏನಾಗುತ್ತೆ ಅಂತ ಗೊತ್ತಾ ನಿಂಗೆ? ಏನಾಗುತ್ತೆ? ಇದೇ ಹುಳನೇ ಮುಂದೆ ಬಣ್ಣದ ಚಿಟ್ಟೆ ಆಗೋದು. ಹೌದಾ? ಅದ್ ಹೇಗಾಗುತ್ತೆ? ಅದ್ರ ಬಗ್ಗೆ ನಾನು ನಿಂಗೊಂದ್ ಕತೆ ಹೇಳ್ತೀನಿ, ಬಾ. ಸಂತೋಷ ಸಂಗೀತ
காற்றோடு அசைகின்ற ஓசை சிங்கார சங்கீதம் முத்தாடும் நீரில் தட்டி தட்டி தாவி செல்லும் தவளைகள் ஓசை சங்கீதம் பூக்கும் ஓசை அதை கேட்கத்தான் ஆசை புல்விரியும் ஓசை அதை கேட்கத்தான் ஆசை பட்சிகளின் குக்கு பூச்சிகளின் ரிங் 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 சங்கீதம் சொல்லித் தருமே தங்கப் பெண்ணே காலோடு சலங்கை பூசி கரையெல்லாம் வீணை மீட்டி நதி பாடும் பாடல் கேளாய் பட்டுப் பெண்ணே பூமி ஒரு வீணை இதை காற்றின் கைகள் மீட்டதே கேட்கும் மொழி எல்லாம் அடசரி காம பதனி சரி ಆಹಾ, ಈ ಹೂವಿನ ಬಣ್ಣ ಮತ್ತು ಸುವಾಸನೆ ಎಷ್ಟು ಚೆನ್ನಾಗಿದೆ. ಅಯ್ಯೋ ಹುಳ! ಛೀ, ನೀನು ಎಷ್ಟು ಗಲೀಜಾಗಿದೀಯಾ. ನನ್ನ ಸುಂದರವಾದ ಮುಖದ ಮೇಲೆ ಬಂದು ಕುಳಿತಿದ್ದೀಯಲ್ಲ. ನನಗೆ ನಿಮ್ಮ ಪರಿಮಳ ಅಂದ್ರೆ ತುಂಬಾ ಇಷ್ಟ. ಹೌದೌದು, ಆದರೆ ನನ್ನ ಈ ಸುವಾಸನೆ ನಿನ್ನಂತ ಕುರೂಪಿಗಲ್ಲ. ಹೊರಟೋಗು. ಹೌದೌದು, ಹೊರಟೋಗು ಇಲ್ಲಿಂದ. ಅಯ್ಯೋ, ನನಗೇನಾಗ್ತಿದೆ? ಮೈಯೆಲ್ಲ ಭಾರ ಅನ್ಸಿ ಮಲಗ್ಬೇಕು ಅನ್ಸ್ತಿದ್ಯಲ್ಲ. ಹಾ, ಇಲ್ಲಿ ಒಂದ್ ಮರ ಇದೆಯಲ್ಲ, ಇಲ್ಲೇ ಮಲಗ್ಕೊಳ್ತೀನಿ. ಹೀಗೆ ಕಂಬಳಿ ಹುಳು ತನ್ನ ಕಣ್ಣುಗಳನ್ನು ಮುಚ್ಚಿ 30 ದಿನಗಳ ಕಾಲ ಮಲಗುವುದು. ಆಹಾ, ಎಷ್ಟು ಸೊಗಸಾದ ನಿದ್ದೆ ಬಂತು. ದಿನಗಳು ಉರುಳಿದ್ದೇ ಗೊತ್ತಾಗಿಲ್ಲ. ಕುರೂಪಿಯಾಗಿದ್ದ ನಾನು ಎಷ್ಟು ಸುಂದರವಾಗಿ ಬದಲಾಗಿದ್ದೇನೆ. ಈಗ ನಾನು ಉಳಿದ ಚಿಟ್ಟೆಗಳ ಜೊತೆಗೆ ಹೂವಿನ ಮಕರಂದ ಹೀರಲು ಹೋಗ್ತೀನಿ.
make the colors in the sky. Wait for summer ಆಹಾ, ಚಿಟ್ಟೆ ಕತೆ ತುಂಬಾ ಚೆನ್ನಾಗಿತ್ತು. ಹೌದು ಮಗು, ಚಿಟ್ಟೆ ಸುಂದರವಾಗಿರೋದು ಅಷ್ಟೇ ಅಲ್ಲ, ಅದು ಹೂವಿನ ಮಕರಂದ ಹೀರಿ ಹೂವನ್ನು ಕಾಯಾಗೋ ಹಾಗೆ ಮಾಡುತ್ತೆ. ಈ ರೀತಿಯಾಗಿ ಪರಿಸರದ ಬೆಳವಣಿಗೆಗೆ ಕಾರಣವಾಗುತ್ತೆ. ಹೇ, ಇಲ್ನೋಡು, ಎಷ್ಟು ಸುಂದರವಾದ ಚಿಟ್ಟೆ. ನಾನು ಇದ್ರ ಜೊತೆ ಆಟ ಆಡ್ಕೊಂಡ್ ಬರ್ಲಾ? ಹುಷಾರು ಪುಟ್ಟಿ, ಜೋಪಾನ. ಬಾ ಚಿಟ್ಟೆ, ಬಣ್ಣದ ಚಿಟ್ಟೆ, ಓ ಚಿಟ್ಟೆ, ಬಣ್ಣದ ಚಿಟ್ಟೆ. ಬಾ ಮಗು, ಇಬ್ರು ಸೇರಿ ಹೂವಿನ ಸುತ್ತ ಆಟ ಆಡೋಣ. ಓಹೋ, ನಾ ರೆಡಿ. ಅಮ್ಮ, ಉರಿ! ಇದ್ಯಾವುದೋ ಹುಳು ಕಚ್ಚಿ ನಂಗೆ ತುಂಬಾ ಉರಿತಿದೆ. ಅಯ್ಯೋ, ಇದು ಜೇನುಹುಳು. ಸ್ವಲ್ಪ ಹೊತ್ತು ಉರಿಯಾಗಿ ಸರಿ ಹೋಗ್ಬಿಡತ್ತೆ. ಜೇನುಹುಳ ಹಾಗಂದ್ರೆ ಏನು? ಅದು ನಂತರನೇ ಒಂದು ಕೀಟ. ಅವುಗಳು ದೊಡ್ಡ ಕಾಡಲ್ಲಿ ವಾಸಿಸ್ತವೆ. ನಿಂಗೂ ತೋರಿಸ್ತೀನಿ, ಬಾ. It's
ಗೆಳೆಯರೇ, ಬನ್ನಿ ಬನ್ನಿ, ನಮ್ಮ ಕೆಲಸ ಶುರು ಮಾಡೋಣ. ಹಾ, ಸ್ವಲ್ಪ ತಡಿ, ನಿದ್ದೆ ಮಾಡಿ ಬರುತ್ತೇನೆ. ನಾವೆಲ್ಲರೂ ಹೂವಿನಿಂದ ಮಕರಂದ ಹೀರಿಲ್ಲ ಅಂದರೆ ಸಿಹಿಯಾದ ಜೇನು ಮಾಡಕ್ಕೆ ಆಗಲ್ಲ. ಬನ್ನಿ ಬನ್ನಿ, ಹೊರಡೋಣ. ಅಗೋ, ಅಲ್ಲಿ ನೋಡಿ, ನಮ್ಮ ಕೀಟ ಪ್ರಪಂಚದ ಶಿಸ್ತಿನ ಸಿಪಾಯಿಗಳು ಬರುತ್ತಿದ್ದಾರೆ. ಶಿಸ್ತಿನ ಸಿಪಾಯಿಗಳ? ಯಾರದು? ಇವರೇ ಇರುವೆಗಳು. ಶಿಸ್ತು ಮಾತ್ರ ಅಲ್ಲ, ಒಗ್ಗಟ್ಟಿಗೆ ಇನ್ನೊಂದು ಹೆಸರೇ ಇರುವೆಗಳು. ನೀ ಸುಮ್ನಿರ, ಅವರದೇನು ಒಗ್ಗಟ್ಟು, ನಾನು ಹೆಂಗ್ ದೂರ ಮಾಡ್ತೀನಿ ನೋಡ. ನೋಡೋಣ ನೋಡೋಣ, ಬನ್ನಿ ಬನ್ನಿ. ನಾನು ಅವನ್ನೆಲ್ಲ ಸಾಯಿಸಿ ಖತಮ್ ಮಾಡ್ತೀನಿ. ಅವನು ಒಬ್ನೇ ಇದ್ದಾನೆ, ನಾವೆಲ್ಲ ಸೇರಿ ಅವನನ್ನು ಹೊಡೆದಾಕೋಣ. ನೀವೆಲ್ಲ ಇಲ್ಲೇ ಇರಿ, ನಾನೊಬ್ಬನೇ ಹೋಗಿ ಎದುರಿಸ್ ಬರ್ತೀನಿ.
ಒಗ್ಗಟ್ಟು ಯಾರು ಮುರಿಯಕ್ ಸಾಧ್ಯವಿಲ್ಲ. ಬಾ ನಮ್ ಗೂಡಿಗೆ ಹೋಗೋಣ. ಆ ಜೇನ್ ಹುಳಕ್ಕೆ ಸರಿಯಾಗಿ ಪಾಠ ಕಲ್ಸಿದ್ವಿ. ಇದ್ರ ನಡುವೆ ನಾವು ಬಂದಿರೋ ಕೆಲ್ಸನೇ ಮರ್ತೋಗ್ಬಿಟ್ವಿ. ಬನ್ನಿ ಬನ್ನಿ, ಮಳೆಗಾಲಕ್ಕೆ ಆಹಾರ ಸಂಗ್ರಹಿಸೋಣ. The ants are falling into line, the ants are falling into line. They're all 10 ants are falling into line. The ants go marching one by one, hurroo, hurroo. The ants go marching one by one, hurroo, hurroo. The ants go marching one by one. The little one stopped to call his mom, and they all went marching home to get out of the rain. The ants go marching two by two, hurroo, hurroo. The ants go marching two by two, hurroo, hurroo. The ants go marching two by two. The little one stopped to look at the view, and they all went marching home to get out of the rain. The ants go marching three by three, hurroo, hurroo. The ants go marching three by three, hurroo, hurroo. The ants go marching three by three. The little one stopped to scratch his knee, and they all went marching home to get out of the rain.
ಕೆಲ್ಸನೇ ಮಾಡ್ತಾ ಇರ್ತೀರಾ. ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ನನ್ನ ಹಾಡನ್ನು ಕೇಳಿ ಈ ಬೇಸಿಗೆಗಾಲವನ್ನು ಸಂಭ್ರಮಿಸಿ. ಬಿಡ್ತೇರಾಯ, ಬೇಡಪ್ಪ ಬೇಡ. ನಾವೀಗ ಖುಷಿ ಪಟ್ಟು ಕೂತ್ರೆ ಮುಂದೆ ಕಷ್ಟ ಪಡ್ಬೇಕಾಗತ್ತೆ. ನಾವು ಹೋಗ್ತೀವಿ. ಹೇ ಮೂರ್ಖ ಇರುವೆಗಳ, ನನ್ನ ಹಾಗೆ ಬೇಸಿಗೆಗಾಲವನ್ನು ಸಂಭ್ರಮಿಸಿ. ಮುಂದಿನ ಚಿಂತೆ ಬೇಡ, ಈಗಿನ ಚಿಂತೆ ಮಾಡಿ. ನಾವು ಮಳೆಗಾಲಕ್ಕೆ ಆಹಾರ ಸಂಗ್ರಹಿಸಬೇಕು. ನೀನು ಕೂಡ ಸಂಗ್ರಹಿಸು, ಇಲ್ಲ ಅಂದ್ರೆ ಮುಂದೆ ಕಷ್ಟಪಡ್ಬೇಕಾಗ್ತದೆ. ಈಗ ನನ್ನ ಹತ್ರ ಆಹಾರ ಇದೆ, ನಾನು ಯಾಕೆ ಮಳೆಗಾಲದ ಬಗ್ಗೆ ಯೋಚನೆ ಮಾಡ್ಲಿ? ಹೋಗಿ ಹೋಗಿ, ನಾ ಸಂಭ್ರಮಿಸ್ತೇನೆ. ಅವನು ಖುಷಿ ಪಡ್ಲಿ. ಬನ್ನಿ ನಮ್ ಕೆಲ್ಸ ನೋಡ್ಕೊಳ್ಳೋಣ. Listen to the groovy music from your fabulous Sanjay. Thank you. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು ತಾಳಕ್ಕೆ ಕುಣಿದು ನಲಿದು ರಾಗಕ್ಕೆ ನಲಿದು ನನ್ನಂತೆ ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ. ಅರಳುವಂತೆ ದುಂಬಿಯನ್ನು ಕರೆಯುವಂತೆ, ಲತೆಯ ಮೊಗ್ಗು ಅರಳುವಂತೆ ದುಂಬಿಯನ್ನು ಕರೆಯುವಂತೆ, ಬಾಣವಾಗಿ ಕೇಳುವಂತೆ ನಾದ ಗಂಗೆ ಹರಿಯುವಂತೆ, ಕಲ್ಲು ಕೂಡ ಕರಗುವಂತೆ ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು ತಾಳಕ್ಕೆ ಕುಣಿದು ನಲಿದು ರಾಗಕ್ಕೆ ನಲಿದು ನನ್ನಂತೆ ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ.
ನನ್ಗೆ ಈ ಹಸಿವೆನ ತಡಿಯಕ್ಕೆ ಆಗ್ತಾ ಇಲ್ಲ. ಇವರು ಆಹಾರ ತಿಂತಾ ಇದಾರೆ, ನಂಗೆ ಕೊಡ್ತಾರೋ ಇಲ್ವೋ. ಗೆಳೆಯರೆ, ನೀವೆಲ್ಲ ಚೆನ್ನಾಗಿದ್ದೀರಾ? ನನ್ಗೆ ಈ ಹಸಿವೆನ ತಡಿಯಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಆಹಾರ ಕೊಡಿ. ನೀನು ಯಾವಾಗ್ಲೂ ಹಾಡಾಡ್ಕೊಂಡಿರ್ತಿದ್ಯಲ್ಲ, ಹಾಗೆ ಇದ್ಬಿಡು, ಹಸುವೆಲ್ಲ ಹೋಗ್ಬಿಡತ್ತೆ. ಜೀವನನ ಸಂಭ್ರಮಿಸಪ್ಪ. ಗೆಳೆಯರೆ, ಹಾಗೆ ಹೇಳ್ಬೇಡಿ, ನಂಗೆ ತುಂಬಾ ಹಸುವಾಗ್ತಾ ಇದೆ. ದಯವಿಟ್ಟು ತಿನ್ನಕ್ಕೇನಾದ್ರೂ ಕೊಡಿ. ಆಹಾರ ಕೂಡಿಟ್ಟಿಲ್ಲ ಅಂದ್ರೆ ಎಷ್ಟು ತೊಂದ್ರೆ ಆಗತ್ತಂತ ಇವಾಗ ಗೊತ್ತಾಯ್ತಾ? ಇನ್ಮೇಲಾದ್ರೂ ಬುದ್ಧಿ ಕಲಿ. ನಿನ್ನ ನೋಡಿದ್ರೆ ಪಾಪ ಅನ್ಸತ್ತೆ. ನಾವು ಕೂಡಿಟ್ಟಿರೋ ಆಹಾರದಲ್ಲಿ ನಿನಗೂ ಸ್ವಲ್ಪ ಕೊಡ್ತೀವಿ, ತಗೋ. ಇರುವೆಗಳು ಹೇಳಿದ್ದು ಸರಿ, ನಾನು ಇನ್ಯಾವತ್ತೂ ಈ ತರ ಮಾಡಬಾರ್ದು. ಈಗ ಆಹಾರ ಸಂಗ್ರಹಿಸಕ್ ಹೋಗ್ತೀನಿ. जरा सा महसूस हुआ एक लाइफ की गाड़ी ने कस के मारा ब्रेक। हो रहा है क्यों कंफ्यूज मेरे दिल, मशवरा मेरा तू आजमा के देख। यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक बेटा। चल मसल फुलाना थोड़ी बॉडी बनाना, तेरे चिकने गालों के संभल की फसल उगाना। अरे रे रे ओबे चल बेटा शुरू हो जा गुरु बगल उठा के थोड़ा डियो लगाना। चल ऊपर से दो बटन ढीले करके बताना, बालों वाला सीना दिखाना, बालों वाला सीना दिखाना।
परसों का लट्टू साइकिल पे घुमा है हाईवे पे मोटर साइकिल भगा के देख यही उम्र है कर ले गलती से मिस्टेक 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 बेटा ಹೊಟ್ಟೆ ತುಂಬಾ ಹಸಿತಿದೆ ತಿನ್ನಕ್ಕೆ ಏನು ಸಿಕ್ತಿಲ್ಲ ಹಾ ಅಲ್ಲಿ ಒಂದು ಮಿಡ್ತೆ ಬರ್ತಾ ಇದೆ ಅದನ್ನ ತಿಂದು ಹೊಟ್ಟೆ ತುಂಬಿಸ್ಕೊಂತೀನಿ ಮಿಡ್ತೆ ಮಾಂಸ ತುಂಬಾ ರುಚಿ ಇರುತ್ತೆ ಅದನ್ನ ತಿಂದು ಒಳ್ಳೆ ನಿದ್ದೆ ಮಾಡ್ತೀನಿ
ಹೊತ್ತಾದ್ರೂ ಏನೂ ಸಿಕ್ಕಿಲ್ವಲ್ಲ. ಹುಸ್ಸಪ್ಪ, ಹುಡುಕಿ ಹುಡುಕಿ ಸಾಕಾಯ್ತು. ಬನ್ನಿ ಮುಂದಕ್ಕೆ ಹೋಗೋಣ. ಹಾ, ನಮ್ಮೂಟನೂ ಇಲ್ಲೇ ಇದೆ. ಅಯ್ಯೋ, ಯಾವು ಇಲ್ಲೇ ಬರ್ತಾ ಇದೆ. ಈಗೇನ್ ಮಾಡ್ಲಿ? ಏ ಕಪ್ಪೆರಾಯ, ನಾವು ನಿನ್ನ ತಿಂದು ಬಿಡ್ತೀವಿ. ನೀನು ನಮ್ಮಿಂದ ತಪ್ಪಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಅವಣ ನೀನನ್ನ ತಿಂತೀಯಾ? ಬಾ ಬಾ, ಇಡಿ ಬಾ. ಈ ಕಪ್ಪೆ ನಮ್ ಕೈಯಿಂದ ತಪ್ಪಿಸ್ಕೊಂಡು ನೀರಿಗೆ ಹಾರ್ತಲ್ಲ. ಬನ್ನಿ ನಾವು ನೀರಿಗೆ ಹಾರೋಣ. ಅಯ್ಯೋ, ಆ ಕಡೆಯಿಂದ ಬಾತುಕೋಳಿಗಳ ಹಿಂಡೆ ಬರ್ತಿದೆ. ಅದರಿಂದ ನಾವು ಮೊದಲು ತಪ್ಪಿಸ್ಕೊಳ್ಬೇಕು. ಬನ್ನಿ ಬನ್ನಿ, ಬಚ್ಚಿಟ್ಕೊಳ್ಳೋಣ.
ನೀನ್ ಎಲ್ಲಿ ಹೋದ್ರು ನಾವ್ ನಿನ್ನನ್ ಬಿಡಲ್ಲ. ನಮಗೆ ಮೋಸ ಮಾಡ್ತೀಯಾ? ಬಂದ್ವಿ ಇರು. ನೀ ಏನನ್ನ ತಿನ್ನೋದು? ನಾನ್ ಹಿಂದೆ ನೋಡು, ನಿಮ್ಮ ಯಮರಾಯ ಕಾಯ್ತಿದ್ದಾನೆ. ನಾನ್ ಬರ್ತೀನಿ. ಓಹೋ, ನಮ್ಮ ಆಹಾರ ನಮ್ ಕಣ್ಮುಂದೆನೆ ಇದೆಯಲ್ಲ. ಹಾ ಹೌದು, ಬನ್ನಿ ಬನ್ನಿ, ಈಗ್ಲೇ ಹಿಡಿದು ನೋಡ. ಅಯ್ಯೋ ಬೇಡ, ನಮ್ಮನ್ ತಿನ್ಬೇಡಿ. ನಾವು ನಿಮ್ಮನ್ನ ತಿಂದೇ ತಿಂತೀವಿ. ಅವನೇ ಒಬ್ಬಾಕ್ಸಿ ಹಾಕೊಂಡ.
ಏನೇನೆಲ್ಲ ನೋಡಿದ್ವಿ ಅಲ್ಲ. ಮಿಡ್ತೇನ ಕಪ್ಪೆ ತಿಂದು ಕಪ್ಪೆನ ತಿನ್ನಕ್ಕೋದ ಹಾವು ನವಿಲ್ ಪಾಲಾಯ್ತು. ಹೇಗಿದೆ ಅಲ್ವಾ ನಮ್ಮ ಜೀವ ಜಗತ್ತು. ಚಿಟ್ಟೆ ಚಿಟ್ಟೆ ಈ ದಟ್ಟವಾದ ಕಾಡಿನಲ್ಲಿ ಎಷ್ಟೊಂದಲ ನೋಡಿದ್ವಲ್ಲ. ಈ ಸುಂದರ ಜೀವ ಜಗತ್ತಿಗೆ ನನ್ನ ಕರ್ಕೊಂಡು ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇದನ್ನೆಲ್ಲ ನಾನು ನನ್ನ ಅಮ್ಮನ ಹತ್ರ ಹೇಳ್ತೀನಿ. ಬಾಯ್ ಬಾಯ್. ದಿಶಾ, ಇಲ್ಲಿವರೆಗೆ ಎಲ್ಲಿ ಹೋಗಿದ್ದೆ? ನಾನು ಎಲ್ಲಿ ಹೋಗಿದ್ದೆ ಅಂತ ಹೇಳ್ತೀನಿ ಬಾ. ಏನಿದೇನಿದೇನು ಚಿತ್ತಾರ ಭೂಮಿ ಬಾನು ಅಪರೂಪವೇ ಪ್ರತಿರೂಪ ಪ್ರತಿ ಜೀವದಲ್ಲೂ ಆಲಾಪ. ಓಹೋ ಏನಂದ ಆನಂದವೋ. ಆಹ ಏನಿದೇನಿದೇನು ಚಿತ್ತಾರ ಭೂಮಿ ಬಾನು ಅಪರೂಪವೇ ಪ್ರತಿರೂಪ ಪ್ರತಿ ಜೀವದಲ್ಲೂ ಆಲಾಪ. ಓಹೋ ಏನಂದ ಆನಂದವೋ. ತೆರೆನ ದಿಕ್ಕಣ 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 ತೆರೆನ ಎಲೆಗಳ ಮೇಲೆ ರವಿ ಕಿರಣದ ನರ್ತನ ಹಕ್ಕಿಗಳ ಗಾಯನ ಎಲ್ಲವೂ ವಿನೂತನ. ಇಂಥ ಪುಣ್ಯ ಮಣ್ಣಿನಲ್ಲಿ ಹುಟ್ಟುವುದೇ ಪಾವನ ಪತ್ರ ಪುಷ್ಪ ಸಿಂಚನ ಚಿತ್ತ ಚಂದ ಚೇತನ. ಕಿವಿ ಹಂಗಮ ನೋಟ ಸಂಭ್ರಮ ಮಿಕ್ಕೆಲ್ಲ ಶೂನ್ಯ ಶೂನ್ಯ ಶೂನ್ಯ. ನನ್ನ ದೇವರು ಇನ್ನನ್ನ ತವರು ನಾನಂತ ಧನ್ಯ ಧನ್ಯ ಧನ್ಯ. ಹೂವಿಯೇ ನೀನೆಂದ ಮಮತಾಮಯಿ. ಆಹ ಏನಿದೇನಿದೇನು ಚಿತ್ತಾರ ಭೂಮಿ ಬಾನು ಅಪರೂಪವೇ ಪ್ರತಿರೂಪ ಪ್ರತಿ ಜೀವದಲ್ಲೂ ಆಲಾಪ. ಓಹೋ ಏನಂದ ಆನಂದವೋ. ಸುಂದರ ವಸುಂಧರ ನಾನೆಲ್ಲೂ ಕಾಣಲೇ ಇಲ್ಲ. ಉಲ್ಲಾಸವೇ ಉಕ್ಕೇರುತ್ತಾ ಎಲ್ಲೆಲ್ಲೂ
ಇದೆಯಲ್ಲ ಹೇಳೆ ತೆರೆನ ದಿಕ್ಕನ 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 ತೆರೆನ ತೆರೆನ ದಿಕ್ಕನ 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 ತೆರೆನ ಹೌದು ಮಗು, ಈ ಪ್ರಕೃತಿ ವಿಸ್ಮಯಗಳ ಆಗರ, ವೈವಿಧ್ಯತೆಗಳ ತಾಣ. ಕೋಟ್ಯಾಂತರ ಜೀವ ಜಗತ್ತನ್ನು ಒಳಗೊಂಡ ಈ ಪ್ರಕೃತಿ ತನ್ನನ್ನು ತಾನು ಸಮತೋಲನದಲ್ಲಿರಿಸಿಕೊಳ್ಳಲು ದಿನನಿತ್ಯವೂ ಹೊಸ ಹೊಸ ವಿಸ್ಮಯಗಳನ್ನು ಸೃಷ್ಟಿಸುತ್ತಾಳೆ. ಮಾನವನು ಕೂಡ ಈ ಜೀವ ಜಗತ್ತಿನ ಒಂದು ಭಾಗವಷ್ಟೇ. ಪ್ರಕೃತಿಯ ಮೇಲಿನ ಮಾನವನ ಅವಲಂಬನೆ ನಿತ್ಯ ಸತ್ಯ. ಪ್ರಕೃತಿ ಮತ್ತು ಪ್ರಕೃತಿಯಲ್ಲಿನ ಉಳಿದ ಜೀವಿಗಳಿಲ್ಲದೆ ಮಾನವ ಬದುಕಲಾರ. ಇದನ್ನು ಪ್ರತಿಯೊಬ್ಬ ಮಾನವ ಅರಿತರೆ ಮನುಕುಲ ನಾಶವಾಗದೆ ಉಳಿದೀತು.